2017 and 2018 ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರವೇಶ ಪರೀಕ್ಷೆ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಹೆಚ್ ಮಹೇಶ್ವರಯ್ಯ ಅವರಿಂದ ಮಾಧ್ಯಮಕ್ಕೆ ಮಾಹಿತಿ ಶ್ರೀಮತಿ ವೀರಮ್ಮ ಗಂಗಸಿರಿ ಪದವಿ ಮಹಾವಿದ್ಯಾಲಯದ ವಾರ್ಷಿಕ ಸ್ನೇಹ ಸಮ್ಮೇಳನ 2017 ಸ್ಫೂರ್ತಿಯ ಬೆಳಕು ಎಲ್ಲಿಂದ ಬಂದರೂ ಸ್ವೀಕರಿಸಿ ಎಂದು ಸಿಇಒ ಕಿವಿ ಮಾತು ಕಲಬುರಗಿಯ ಶಹಬಾದ್ ರಸ್ತೆಯಲ್ಲಿರುವ ಶೆಟ್ಟಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಏಪ್ರಿಲ್ 3 ರಂದು ಅದ್ಧೂರಿಯಾಗಿ ಉದ್ಘಾಟನೆಗೊಂಡ ಟೆಕ್ನೋ ಕಲ್ಚರಲ್ ಫೆಸ್ಟ್ 2017 ಮಾರುಕಟ್ಟೆಯಲ್ಲಿ ಖರೀದಿಸಿದ ಯಾವುದೇ ವಸ್ತು ಮತ್ತು ಬಿಲ್ಡರ್ಗಳಿಂದ ಖರೀದಿಸಿದ ಮನೆಗಳು ಕೂಡ ಗ್ರಾಹಕರ ವೇದಿಕೆಯ ವ್ಯಾಪ್ತಿಗೆ ಕಲಬುರಗಿ ಹೈಕೋರ್ಟ್ನ ಸರ್ಕಾರಿ ಅಭಿಯೋಜಕರಾದ ಅರ್ಜುನ ತಿವಾರಿ ಅವರಿಂದ ಮಾಹಿತಿ ಕಲಬುರಗಿಯ ಹಳೆ ಜೇವಿಗ್ ರಸ್ತೆಯಲ್ಲಿರುವ ಗುರುಪಾದೇಶ್ವರ ಪಿಯು ಕಾಲೇಜ್ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗಾಗಿ ಉಚಿತ ತರಬೇತಿ ಶಿಬಿರ ಕಲಬುರಗಿಯ ಉದ್ನೂರ್ ರಸ್ತೆಯಲ್ಲಿರುವ ಅಪ್ಪಾಜಿ ಶಿಕ್ಷಣ ಟ್ರಸ್ಟ್ನ ಅಪ್ಪಾಜಿ ಗುರುಕುಲ್ ಆಂಗ್ಲ ಮಾಧ್ಯಮ ಶಾಲೆ 2017-18 ಶೈಕ್ಷಣಿಕ ವರ್ಷಕ್ಕಾಗಿ 6-8 ತರಗತಿಗಾಗಿ 50 ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶ ಏಪ್ರಿಲ್ 6 ರಂದು ಭಾರತೀಯ ಜನತಾ ಪಕ್ಷದ ಸಂಸ್ಥಾಪನಾ ದಿನಾಚರಣೆ ಅಫಜಲ್ಪುರ್ ತಾಲೂಕಿನ ಎಲ್ಲ ಬ್ಲಾಕ್ ಕೇಂದ್ರಗಳಲ್ಲಿ ಧ್ವಜಾರೋಹಣದ ತಯಾರಿ ಪ್ರೌಢಶಾಲೆಯ 10ನೇ ತರಗತಿಯಲ್ಲಿ ಓದುತ್ತಿರುವ ಅಬುತಲಾ ಉರ್ಫ್ ಅಬ್ರಾನ್ ಇಡೀ ಭಾರತದಲ್ಲಿ ಕರ್ನಾಟಕ ರಾಜ್ಯದ ಕಲಬುರಗಿಯಿಂದ ರೀನಿಯನ್ ಶೂಟ್ನಲ್ಲಿ ಮೊಟ್ಟಮೊದಲ ದರ್ಜೆ ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ಆರ್ಜೆ ಮಂಜು ಹಿರೋಳಿ. ಮೇ 17 ಮತ್ತು 18 ರಂದು ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರವೇಶ ಪರೀಕ್ಷೆಗಳು ಜರುಗಲಿವೆ ಎಂದು ಕುಲಪತಿಗಳಾದ ಪ್ರೊಫೆಸರ್ ಎಚ್ ಎನ್ ಮಹೇಶ್ವರಯ್ಯ ಅವರು ತಿಳಿಸಿದ್ದಾರೆ. ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರಸಕ್ತ ಸಾಲಿನ ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಪಡೆಯಲು ಮೇ 17 ಮತ್ತು 18 ರಂದು ಪ್ರವೇಶ ಪರೀಕ್ಷೆಗಳನ್ನು ನಡೆಸಲಾಗುತ್ತಿದೆ ಎಂದು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಎಚ್ ಎಂ ಮಹೇಶ್ವರಯ್ಯ ಅವರು ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ. ವಿಶ್ವವಿದ್ಯಾಲಯದ ಹೊಸ ಅಕಾಡೆಮಿಕ್ ಇಯರ್ 17-18 ಜೂನ್ ವರ್ಷ ಅಡ್ಮಿಷನ್ ಸಲುವಾಗಿ ಪತ್ರಿಕಾ ಪ್ರಕಟಣೆ ಕೊಡ್ತಾ ಇದ್ದೀವಿ. ಆ ಥರ ವೆಬ್ಸೈಟ್ ಮೇಲೆ ಮಾಹಿತಿನೂ ಬಿಡ್ತಾ ಇದ್ದೀವಿ. ಈ ಸಂಬಂಧಪಟ್ಟ ಯಾವ್ಯಾವ ಕೋರ್ಸ್ಗಳು ನಾವು ಮಾಹಿತಿ ನೀಡಲಿಕ್ಕೆ ಮತ್ತು ಈ ಒಂದು ಮಾಹಿತಿ ನಮ್ಮ ರಾಜ್ಯದ ಎಲ್ಲ ಕಡೆ ಎಲ್ಲ ವಿದ್ಯಾರ್ಥಿನಿಯರಿಗೆ ಹಾಗೂ ಪಾಲಕರವ್ರಿಗೆ ತಲುಪಿಸ್ಬೇಕಾಗಿದೆ. ಯಾಕಂದ ರೀತಿಯಲ್ಲಿ ಈಗ ಪ್ರಕ್ರಿಯೆ ಆರಂಭ ಆಗಿದೆ. ಈ ವೇಳೆಗೇ ನಾವು ಸರಿಯಾಗಿ ಮಾಹಿತಿ ಎಲ್ಲ ಕಡೆ ತಲುಪಿಸಿದ್ರೆ ಅಡ್ಮಿಷನ್ಸ್ಗೆ ವಿದ್ಯಾರ್ಥಿನಿಯರಿಗೆ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಪ್ರಿಪ್ರೇಷನ್ಗೆ ಸುಲಭ ಆಗ್ತದೆ ಅಂತ ಹೇಳಿ ಈ ಒಂದು ಪ್ರೆಸ್ ಮೀಟ್ ನಾವು ಕರೆದಿದ್ದೀವಿ. ಇಲ್ಲಿ ಬಂದಾಗಲೂ ಕೂಡ 2 ವರ್ಷ ಸದ್ಯದಲ್ಲಿ ನನ್ನ ಅವಧಿ ಪೂರೈಸ್ತದೆ. ಏಪ್ರಿಲ್ 17ಕ್ಕೆ ನಾನು ಕುಲಪತಿಯಾಗಿ ಬಂದಿದ್ದೇನೆ. ಈ ಸಂದರ್ಭದಲ್ಲಿ ನೀವೆಲ್ಲ ತೋರಿದ ಪ್ರೀತಿ ಮತ್ತು ಅಂತಃಕರಣಕ್ಕೆ ನಾನು ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಾನು ಇಲ್ಲಿ ಕುಲಪತಿಯಾಗಿ ಬಂದಮೇಲೆ ಸಹಜವಾಗಿಯೇ 365 ದಿವಸ 24 ಗಂಟೆ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಿದ್ದೀನಿ. ದಯವಿಟ್ಟು ನೀವು ಯಾರಾದರೂ ಬಂದರೆ ರಾತ್ರಿ 12 ಗಂಟೆಗೆ 1 ಗಂಟೆ ಬಂದರೆ ನೀವು ನೋಡ್ತೀರ. ಅತ್ಯಂತ ಪ್ರೀತಿಯಿಂದ ಹಚ್ಚಿಕೊಂಡು ನಾನು ಕೆಲಸ ಮಾಡ್ತಾ ಇದ್ದೀನಿ. ಅನೇಕ ಕೊರತೆಗಳು ಇವೆ. ಒಂದು ವಿಶ್ವವಿದ್ಯಾಲಯ ಪ್ರಾರಂಭವಾಗುವಾಗ ಒಂದು 4 ವರ್ಷದ ಮಧ್ಯದಲ್ಲಿ ಕುಲಪತಿಗಳು ಇರಲಿಲ್ಲ. ಅನೇಕ ತಪ್ಪುಗಳು ಆಗೋಗಿವೆ, ಏನೇನೋ ಆಗಿವೆ. ಆದರೆ ಅದನ್ನೆಲ್ಲ ನಾನು ಮಾಧ್ಯಮಗಳಲ್ಲಿ ಹೇಳಕ್ಕೆ ಇಷ್ಟಪಡೋದಿಲ್ಲ. ಒಂದು ವಿಶ್ವವಿದ್ಯಾಲಯ ಪ್ರಾರಂಭದಲ್ಲಿ ಇಂಥವೆಲ್ಲ ಇರ್ತವೆ. ಅದನ್ನೆಲ್ಲ ಬಗೆಹರಿಸ್ಕೊಂಡು ಅದನ್ನು ಒಂದು ಉನ್ನತ ಮಟ್ಟಕ್ಕೆ ಒಯ್ಯುವ ತುಂಬ ಪ್ರಜ್ಞಾಪೂರ್ವಕವಾಗಿ ಶ್ರದ್ಧೆಯಿಂದ ಕೆಲಸ ಮಾಡ್ತಿದ್ದೀನಿ. 2 ವರ್ಷಗಳಲ್ಲಿ ನೀವು ತೋರಿದ ಪ್ರೀತಿ ಇದೆಯಲ್ಲ, ಅದಕ್ಕೆ ನಾನು ಅತ್ಯಂತ ಕೃತಜ್ಞನಾಗಿದ್ದೇನೆ. ಈ ಸಂದರ್ಭದಲ್ಲಿ ನಾನು ಹೇಳಬೇಕು ಅಂದರೆ ನಾನು ಮೊಟ್ಟ ಮೊದಲು ಕುಲಪತಿಯಾಗಿ ನೇಮಕಗೊಂಡಾಗ ನಾನು ಹೇಳಿದೆ, 2 ಅಂಶಗಳನ್ನು ಹೇಳಿದೆ. ಒಂದು, ನನ್ನ ವಿಶ್ವವಿದ್ಯಾಲಯದ ಕಾನ್ವಿಕೇಶನ್ ಆಗಿರಲಿಲ್ಲ 3 ವರ್ಷಗಳಲ್ಲಿ.
ಆಗ ನಾನು ಕಾನ್ವೋಕೇಷನ್ ಮಾಡ್ತೇನೆ ಮತ್ತು ರಾಷ್ಟ್ರಪತಿಗಳನ್ನು ಕರೀತೇನೆ ಅಂತ ಹೇಳಿದೆ ಹಾಗಾಗಿ ರಾಷ್ಟ್ರಪತಿಗಳು ಬಂದು ಕಾನ್ವೋಕೇಷನ್ ಮಾಡಿದರು ಈ ವರ್ಷ ಡಿಸೆಂಬರ್ ನಲ್ಲಿ ಆಗಬೇಕಿತ್ತು ಪ್ರಧಾನಮಂತ್ರಿಗಳು ನಾವು ಬರ್ತೀವಿ ಅಂತ ಅದನ್ನ ಹೇಳಿದ್ರು ಹಾಗಾಗಿ ಕೊನೆಯಂತರದಲ್ಲಿ ಆಗಲ್ಲ ಅಂದ್ರು ಹಾಗಾಗಿ ಸ್ವಲ್ಪ ಮುಂದಕ್ಕೆ ಹೋಗಿದೆ ಆದಷ್ಟು ಬೇಗ ಕಾನ್ವೋಕೇಷನ್ ಅನ್ನು ಮೂರನೇ ಕಾನ್ವೋಕೇಷನ್ ಅನ್ನು ಮಾಡ್ತೇನೆ ಪ್ರೈಮ್ ಮಿನಿಸ್ಟರ್ ಬರ್ತೀವಿ ಅಂತ ಒಂದು ಲೆಟರ್ ಬರೆದಿದ್ರು ನಮಗೆ ಕೇಂದ್ರ ವಿಶ್ವವಿದ್ಯಾಲಯಗಳಲ್ಲಿ ನಿಮ್ಮಲ್ಲಿ ಕಟ್ಟಡಗಳು ಏನೆಲ್ಲ ಆಗಿದೆ ಮತ್ತು ಕಾನ್ವೋಕೇಷನ್ಸ್ ಗಳು ಇದೆಯಾ ಆಗಿದ್ರೆ ನಾವು ಬರ್ತೀವಿ ಅಂತ ಹೇಳಿದ್ರು ನಾನು ಮೂರು ನಾಲ್ಕು ತಿಂಗಳು ಕರೆಸ್ಪಾಂಡ್ ಮಾಡಿದೆ ಕೊನೆ ಒಂದು ಹಂತದಲ್ಲಿ ಉತ್ತರ ಪ್ರದೇಶ ಮುಂತಾದ ಎಲೆಕ್ಷನ್ ನಲ್ಲಿ ಸದ್ಯಕ್ಕೆ ಬರಕ ಆಗೋದಿಲ್ಲ ಅಂದ್ರು ಅದಕ್ಕೋಸ್ಕರ ಪ್ರಧಾನಮಂತ್ರಿಗಳನ್ನ ಅಥವಾ ನಮ್ಮ ಹೊಸದಾಗಿ ನೇಮಕಗೊಂಡಿರುವ ಮಾನವ ಸಂಪನ್ಮೂಲ ಮಂತ್ರಿ ಪ್ರಕಾಶ್ ಜಾವಡೇಕರ್ ಅನ್ನ ಕರಿಬೇಕು ಅನ್ನೋ ಕನಸಿದೆ ಯಾಕೆಂದ್ರೆ ಇದೊಂದು ಬಹಳ ಹೆಮ್ಮೆಯ ಕೇಂದ್ರೀಯ ವಿಶ್ವವಿದ್ಯಾಲಯ ಒಂದ್ಸರಿ ಪ್ರಕಾಶ್ ಜಾವಡೇಕರ್ ಸಿಕ್ಕಾಗ ಬನಾರಸ್ ಹಿಂದೂ ಯೂನಿವರ್ಸಿಟಿನಲ್ಲಿ ಕುಲಪತಿಗಳ ಸಭೆಯನ್ನು ಕರೆದಾಗ ಹೇಳಿದೆ ಎಂದೇ ಒಬ್ಬ ಮಾನವ ಸಂಪನ್ಮೂಲ ಮಂತ್ರಿ ಒಂದು ರಾಜ್ಯಕ್ಕೆ ಬಂದಾಗ ದಯವಿಟ್ಟು ಒಂದು ಕೇಂದ್ರೀಯ ವಿಶ್ವವಿದ್ಯಾಲಯ ನಿಮ್ಮದೇ ಇದೆ ಅಂತ ದಯವಿಟ್ಟು ನೆನ್ಪಿಟ್ಕೊಳ್ಳಿ ನೀವು ಬರಬೇಕು ಅಂತ ಹೇಳಿದೆ ನೀವು ಬರಬೇಕಾಗುತ್ತೆ ರಾಜ್ಯಕ್ಕೆ ನೀವು ಯಾವುದೋ ಕಾರಣಕ್ಕೆ ಬಂದು ಹೋದಾಗ ನಿಮ್ಮದೇ ಆದ ರಾಷ್ಟ್ರದ ಪ್ರತಿಷ್ಠಿತ ವಿಶ್ವವಿದ್ಯಾಲಯಕ್ಕೆ ನೀವು ಬರಬೇಕು ದಯವಿಟ್ಟು ನಮ್ಮ ಕಷ್ಟ ಸುಖಗಳನ್ನು ಕೇಳಬೇಕು ಮತ್ತು ಅದರ ಒಂಥರ ಪ್ರೋತ್ಸಾಹಕವಾಗಿ ಹೇಳಬೇಕು ಅಂದಾಗ ಖಂಡಿತ ಬರ್ತೀನಿ ಮಹೇಶ್ವರ ಅಂತ ಹೇಳಿದ್ದಾರೆ ಲಾಸ್ಟ್ ಟೈಮ್ ಏನು ಮಾಡಿದೆ ಅಂತ ಹೇಳಿದ್ರೆ ಮಧ್ಯಂತರ ರಜೆಯನ್ನೇ ಕೊಟ್ಟಿರಲಿಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಮತ್ತು ಮೇಷ್ಟ್ರುಗಳಿಗೆ ಪರೀಕ್ಷೆಯನ್ನು ಏಪ್ರಿಲ್ 15ಕ್ಕೆ ಮುಗಿಸಿದೆ ಆದರೆ ಈಗ ಏಪ್ರಿಲ್ 30ಕ್ಕೆ ಪರೀಕ್ಷೆಗಳನ್ನು ಮುಗಿಸ್ತಾ ಇದ್ದೀನಿ ನಾನು ಹೇಳಿದ್ದೀನಿ ನೀರು ಎಂದು ಕೊರತೆ ಬರುತ್ತೆ ಗೊತ್ತಿಲ್ಲ ಅಂತ ಆದರೆ ಹೆಮ್ಮೆಯಿಂದ ಹೇಳ್ತೀನಿ ಈ ವರ್ಷ ಒಂದೇ ಒಂದು ಹನಿ ನೀರಿನ ಕೊರತೆ ನನ್ನ ವಿದ್ಯಾರ್ಥಿಗಳಿಗೆ ಆಗದಂಗೆ ನೋಡ್ಕೊಂಡಿದ್ದೇನೆ ಯಾಕೆಂದರೆ 20 ಲಕ್ಷ ಲೀಟರ್ ಅನ್ನು ಒಂದು ಟ್ಯಾಂಕನ್ನು ಕಟ್ಟಿದ್ದೇವೆ ಲಾಸ್ಟ್ ಟೈಮ್ ಮಿನಿಸ್ಟ್ರು ಮತ್ತು ಖರ್ಗೆ ಸರ್ ಬಂದ ನೋಡಿದ್ರೆ 20 ಲಕ್ಷ ಲೀಟರ್ ಸ್ಟೋರೇಜ್ ಇರುತ್ತೆ ಒಂದು 6 ದಿವಸ 5 ದಿವಸ ನನ್ನ ವಿದ್ಯಾರ್ಥಿಗಳಿಗೆ ನೀರನ್ನು ಕೊಡುವಷ್ಟು ಸಾಮರ್ಥ್ಯ ಇದೆ ಅಷ್ಟಲ್ಲದೆ 8 ಲಕ್ಷ ಲೀಟರ್ಗಳ 2 ಟ್ಯಾಂಕ್ಗಳಿವೆ ಸೊ ಹಾಗಾಗಿ 28 ಲಕ್ಷ ಲೀಟರು ಮತ್ತು ವಾಟರ್ ಸ್ಟೋರೇಜಿಂದ ಒಂದು 15 ಲಕ್ಷ ಲೀಟರ್ ಒಟ್ಟು 40 ಲಕ್ಷ ಲೀಟರನ್ನು ಸ್ಟೋರ್ ಮಾಡೋದಕ್ಕೆ ಸಾಧ್ಯತೆ ಇದೆ ಹೀಗಾಗಿ ತುಂಬ ಕೆಲಸಗಳು ಆಗಿವೆ ಒಂದ್ಸರಿ ನಿಮ್ಮನ್ನೆಲ್ಲ ನನ್ನ ಕ್ಯಾಂಪಸ್ಸಿಗೆ ಬರ್ತೀನಿ ಒಂದ್ಸರಿ ಮಳೆ ಬರಲಿ ತಂಪಾದ ವಾತಾವರಣ ಇದ್ದಾಗ ನಿಮ್ಮನ್ನೆಲ್ಲ ಕರೆದು ನಿಮ್ಮನಿಗೆ ಎಲ್ಲ ತೋರಿಸ್ಬಿಟ್ಟು ಪ್ರೀತಿಯಿಂದ ನಿಮ್ಮ ಜೊತೆಗೆ ಒಂದ್ಸರಿ ಊಟ ಮಾಡಿ ಅತ್ಯಂತ ಪ್ರೀತಿಯಿಂದ ಶ್ರದ್ಧೆಯಿಂದ ನಿಮಗೆ ತೋರಿಸ್ಬೇಕು ಅನ್ನೋ ಕನಸಿದೆ ದಕ್ಷಿಣ ಭಾರತದ ಮತ್ತು ಬಹುಶಃ ಭಾರತದ ವಿಶ್ವ ಹೊಸದಾಗಿ ಪ್ರಾರಂಭವಾದ ವಿಶ್ವವಿದ್ಯಾಲಯಗಳಲ್ಲಿ ನಮ್ಮದು ಒಂದು ಒಂದು ಹಂತದಲ್ಲಿ ಮೇಲ್ಮಟ್ಟದಿದೆ ಅನ್ನೋ ಹೆಮ್ಮೆ ನನಗಿದೆ ಅದು 50ರಿಂದ 60% ವಿದ್ಯಾರ್ಥಿಗಳು ಕರ್ನಾಟಕದ ವಿದ್ಯಾರ್ಥಿಗಳಿದ್ದಾರೆ ಇನ್ನೊಂದು ಆಶ್ಚರ್ಯಕರ ಸಂಗತಿ ಅಂದರೆ ಹೆಚ್ಚಾಗಿ ಹೈದರಾಬಾದ್ ಕರ್ನಾಟಕದ ಇಲ್ಲಿಯ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ ಮೊನ್ನೆ ಕುಲಪತಿಗಳಾದಂಥ ಪ್ರೊಫೆಸರ್ ಮಹೇಶ್ವರಯ್ಯ ಸರ್ ಅವರಿಗೆ ವೈಯಕ್ತಿಕವಾಗಿ ತಮ್ಮೆಲ್ಲರ ವತಿಯಿಂದ ಯಶಸ್ವಿಯಾಗಿ ಪತ್ರಿಕಾಗೋಷ್ಠಿ ನಡೆಸಿಕೊಟ್ಟಿದ್ದಕ್ಕಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಪ್ರತಿ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಹೆಚ್ಚಿನ ಮಾಹಿತಿಯನ್ನು ಒದಗಿಸಿಕೊಟ್ಟಂಥ ಸಮಕುಲಪತಿಗಳಾದಂಥ ಸನ್ಮಾನ್ಯ ಪ್ರೊಫೆಸರ್ ಜಿ ಆರ್ ನಾಯಕ್ ಸರ್ ಅವರಿಗೆ ಕೂಡ ವೈಯಕ್ತಿಕವಾಗಿ ತಮ್ಮೆಲ್ಲರ ವತಿಯಿಂದ ವಂದನೆಗಳನ್ನು ನಾನು ಸಲ್ಲಿಸುತ್ತೇನೆ ಆತ್ಮೀಯರೇ ಯಾಕೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಡೆಸಬೇಕಾಯಿತು ಅಂತಂದರೆ ಹೆಚ್ಚಿನ ಒಂದು ಮಾಹಿತಿ ಅವರಿಗೆ ಹೋಗಲಿ ಒಂದು ಪ್ರಚಾರ ಸಿಗಲಿ ಅಂತನ್ನೋ ಕಾರಣಕ್ಕಾಗಿ ಈ ರೀತಿಯಾದಂಥ ಒಂದು ನಮ್ಮ ಸಮಕುಲಪತಿಗಳಾದಂಥ ಪ್ರೊಫೆಸರ್ ನಾಯಕ್ ಸರ್ ಅವರ ಒಂದು ಇನಿಷಿಯೇಟ್ನಿಂದ ಈ ರೀತಿಯಾದಂಥ ಒಂದು ಪತ್ರಿಕಾಗೋಷ್ಠಿ ನಡೆಸಲಾಗಿದೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬಂದಿದ್ದಕ್ಕಾಗಿ ಮತ್ತು ಹೆಚ್ಚು ಪ್ರಚಾರ ತಾವು ಒದಗಿಸಿಕೊಡ್ತೀರಿ ಅಂತೇಳಿ ನಾನು ಭಾವಿಸ್ತಾ ವಿಶ್ವವಿದ್ಯಾಲಯದ ಪರವಾಗಿ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಅತ್ಯಂತ ಸಂತೋಷದಿಂದ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತೇನೆ ಎಲ್ಲರಿಗೂ ವಂದನೆಗಳು ಸರ್ ಈ ಪತ್ರಿಕಾಗೋಷ್ಠಿಯಲ್ಲಿ ಸಮಕುಲಪತಿ ಪ್ರೊಫೆಸರ್ ಜಿ ಆರ್ ನಾಯಕ್ ಕುಲಸಚಿವ ಪ್ರೊಫೆಸರ್ ಚಂದ್ರಕಾಂತ್ ಯಾತ್ನೂರ್ ಉಪಸ್ಥಿತರಿದ್ದರು ಕಲಬುರಗಿ ನಗರದ ಶ್ರೀಮತಿ ವೀರಮ್ಮ ಗಂಗಸಿರಿ ಮಹಿಳಾ ಪದವಿ ಮಹಾವಿದ್ಯಾಲಯದ ವಾರ್ಷಿಕ ಸ್ನೇಹ ಸಮ್ಮೇಳನವು ಅದ್ದೂರಿಯಾಗಿ ನೆರವೇರಿತು ಬದುಕಿನಲ್ಲಿ ಸಾಧನೆ ಮಾಡಲು ಸ್ಫೂರ್ತಿ ಎಂಬ ಬೆಳಕು ಎಲ್ಲಿಂದ ಬಂದರೂ ಅದನ್ನು ಮುಕ್ತವಾಗಿ ಸ್ವೀಕರಿಸಬೇಕು ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹೆಪ್ಸಿಬರಾಣಿ ಕೊರಲ್ಪಾಟಿ ವಿದ್ಯಾರ್ಥಿನಿಯರಿಗೆ ಕಿವಿಮಾತು ಹೇಳಿದ್ದಾರೆ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಶ್ರೀಮತಿ ವೀರಮ್ಮ ಗಂಗಸಿರಿ ಪದವಿ ಮಹಿಳಾ ಮಹಾವಿದ್ಯಾಲಯದಲ್ಲಿ ಇಂದು ಹಮ್ಮಿಕೊಂಡಿದ್ದ 2016-17ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಅವರು ಮಾತನಾಡಿದರು ಈ ಒಂದು ಸಂಸ್ಥೆಯಲ್ಲಿ ಈ ಮಹಾವಿದ್ಯಾಲಯ 50ನೇ ವರ್ಷ ಅಲ್ಲಿ ಇದ್ದಾಗ ಈ ಒಂದು ಕಾರ್ಯಕ್ರಮ ಆಗ್ತಾ ಇರುವುದು ತುಂಬ ಅಪ್ರಿಷಿಯೇಬಲ್ ಮೂಮೆಂಟ್ ಅಂತ ನಾನು ಭಾವಿಸುತ್ತಾ ಇದ್ದೀನಿ ಇದು ಒಂದು ಪಾತ್ ಬ್ರೇಕಿಂಗ್ ಮೂಮೆಂಟ್ ಥರ ತಮ್ಮ ಕಾಲೇಜಲ್ಲಿ ನಾನು ಒಂದು ಯೂನಿವರ್ಸಿಟಿಯಲ್ಲಿ ಓದಿದಾಗ ನಮ್ಮ ಕಾಲೇಜು ಎಷ್ಟು ಹಳೆ ಕಾಲೇಜು ಅದರ ಬಗ್ಗೆ ನಾವು ಚಿಂತೆ ಮಾಡುವುದು ಈ ಕಾಲೇಜಲ್ಲಿ ಹಿಂದೆ ಯಾರು ಓದಿದ್ದಾರೆ ಕಾಲೇಜ್ 50ನೇ ವರ್ಷದಲ್ಲಿ ಈಗ ಎಂಟರ್ ಆಗಿದ್ದಾಗ ಖಂಡಿತ ನೀವೆಲ್ಲರೂ ಅದ್ರ ಬಗ್ಗೆ
ಹೆಮ್ಮೆ ಪಡಬೇಕು ಮತ್ತೆ ಈ ಕಾಲೇಜಿಗೆ ತಮ್ಮ ವತಿಯಿಂದ ಏನು ಒಳ್ಳೆ ಹೆಸರು ತಾವು ತರಲಿಕ್ಕೆ ಆಗುತ್ತದೋ ತಮ್ಮ ಪೋಷಕರು ತಮ್ಮ ಪ್ರಾಧ್ಯಾಪಕರು ಮತ್ತೆ ಟೀಚಿಂಗ್ ತಮ್ಮ ಇನ್ಸ್ಪಿರೇಷನ್ ಆಗಿರುವ ಎಲ್ಲ ಟೀಚರ್ಸ್ ಯಾರು ತಮ್ಮಗೋಸ್ಕರ ಸ್ಟೂಡೆಂಟ್ಸ್ಗೋಸ್ಕರ ತಮ್ಮ ಲೈಫ್ ಸ್ಯಾಕ್ರಿಫೈಸ್ ಮಾಡಿ ಡೆಡಿಕೇಟ್ ಮಾಡಿ ಸಮರ್ಪಣಾ ಭಾವದಿಂದ ಯಾರು ತಮಗೆ ಸ್ಫೂರ್ತಿ ಕೊಡ್ತಾ ಇದ್ದಾರೋ ಅವರೆಲ್ಲರಿಗೂ ಖಂಡಿತ ನೀವು ಒಂದು ಒಳ್ಳೆಯ ಸಾಧನ ಈ ಸಮಾಜದಲ್ಲಿ ಒಂದು ಪ್ರತಿಭೆ ತಮ್ಮದು ತೋರಿಸಿದಿರಂದ್ರೆ ಖಂಡಿತ ಅವರಿಗೂ ಒಂದು ಒಳ್ಳೆಯ ಸಾಧನೆ ಆಗುತ್ತದೆ ಮತ್ತು ಈ ಮಹಾವಿದ್ಯಾಲಯಕ್ಕೆ ಒಂದು ಹೆಮ್ಮೆ ಆಗುತ್ತದೆ ನಾನು ಪ್ರತಿಯೊಂದು ಕಡೆ ಸ್ಪೆಷಲಿ ಗರ್ಲ್ಸ್ ಸ್ಟೂಡೆಂಟ್ಸ್ ಜೊತೆ ಭೇಟಿ ಮಾಡಿದಾಗ ಒಂದು ಎರಡು ಎಕ್ಸಾಂಪಲ್ಸ್ ಕೊಡೋದು ಮತ್ತು ಅವ್ರ ಜೊತೆ ಇಂಟ್ರಾಕ್ಟ್ ಮಾಡೋದು ನಾನು ಮಿಸ್ ಮಾಡ್ಕೊಳ್ಳಲ್ಲ ನಾನು ಲಾಸ್ಟ್ 10 ಇಯರ್ಸಲ್ಲಿ ಕಾಲೇಜ್ ಆಗಬಹುದು ನಮ್ಮ ಪ್ರೊಫೆಷ್ನಲ್ ಲೈಫಲ್ಲಿ ಆಗಬಹುದು ಸುಮಾರು ಜನರನ್ನು ಭೇಟಿ ಮಾಡಿದ್ದೀನಿ ಬಟ್ ಒನ್ ಪ್ರಿನ್ಸಿಪಲ್ ಐ ಹ್ಯಾವ್ ಮೇಡ್ ಇಟ್ ಲೈಕ್ ಮೈ ಪ್ರಿನ್ಸಿಪಲ್ ಫಾರ್ ವರ್ಕ್ ಯು ಶುಡ್ ಟೇಕ್ ಇನ್ಸ್ಪಿರೇಷನ್ ಫ್ರಮ್ ಎವ್ರಿಬಡಿ ಫ್ರಮ್ ಎವ್ರಿ ಸೋರ್ಸ್ ನೀವು ಸ್ಫೂರ್ತಿ ಏನು ತಗೋಬೇಕೋ ಅದರಲ್ಲಿ ವ್ಯತ್ಯಾಸ ತೋರಿಸುವ ಅವಶ್ಯಕತೆ ಇಲ್ಲ ಯು ಶುಡ್ ನಾಟ್ ಡಿಸ್ಕ್ರಿಮಿನೇಟ್ ಬಿಟ್ವೀನ್ ಸೋರ್ಸಸ್ ಆಫ್ ಇನ್ಸ್ಪಿರೇಷನ್ ಇನ್ಸ್ಪಿರೇಷನ್ ತಮ್ಮ ಮಹಾವಿದ್ಯಾಲಯ ಈ ಸೊಸೈಟಿ ಅಧ್ಯಕ್ಷರಾಗಬಹುದು ಈ ಸೊಸೈಟಿಯಲ್ಲಿ ಸದಸ್ಯರಾಗಬಹುದು ತಮ್ಮ ಟೀಚರ್ಸ್ ಆಗಬಹುದು ನಾನ್ ಟೀಚಿಂಗ್ ಫ್ಯಾಕಲ್ಟಿ ಆಗಬಹುದು ತಮ್ಮ ಫ್ರೆಂಡ್ಸ್ ಆಗಬಹುದು ತಮ್ಮ ತಂದೆ ತಾಯಿ ಆಗಬಹುದು ಯಾರಿಂದಾದರೂ ತಾವು ಸ್ಫೂರ್ತಿ ತಗೊಳ್ಳಿಕ್ಕೆ ತಮಗೆ ಅವಕಾಶ ಇದೆಯೋ ಖಂಡಿತ ಸ್ಫೂರ್ತಿ ತಗೋಬಹುದು ಆಸ್ ಎ ಸ್ಟೂಡೆಂಟ್ ಯು ಶುಡ್ ಬಿ ಲುಕಿಂಗ್ ಫಾರ್ ಇನ್ಸ್ಪಿರೇಷನ್ ದಿಸ್ ಇಸ್ ವಾಟ್ ಡಾಕ್ಟರ್ ಕಲಾಂ ಆಲ್ಸೋ ಟೋಲ್ಡ್ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಬಸವರಾಜ್ ಎಸ್ ಭೀಮಳಿ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು ಸಂಸ್ಥೆ ಉಪಾಧ್ಯಕ್ಷ ಡಾಕ್ಟರ್ ಸೂರ್ಯಕಾಂತ್ ಜಿ ಪಾಟೀಲ್ ಜಂಟಿ ಕಾರ್ಯದರ್ಶಿ ಶಿವಾನಂದ್ ಎ ಮಾನ್ಕರ್ ಸದಸ್ಯರಾದ ಡಾಕ್ಟರ್ ಎವಿ ದೇಶ್ಮುಖ್ ಅರುಣ್ಕುಮಾರ್ ಎಂ ಪಾಟೀಲ್ ಉದಯಕುಮಾರ್ ಎಸ್ ಚಿಂಚೋಳಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಬಿಎಸ್ ಮಿಟೇಕರ್ ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷೆ ಕುಮಾರಿ ನೇಹಾ ಪಾಟೀಲ್ ಕಾರ್ಯದರ್ಶಿ ಕುಮಾರಿ ಅಶ್ವಿನಿ ಪಾಟೀಲ್ ಸಹ ಕಾರ್ಯದರ್ಶಿ ಕುಮಾರಿ ಪಿಲ್ಲು ಇರಾನಿ ಕ್ರೀಡಾ ಕಾರ್ಯದರ್ಶಿ ಕುಮಾರಿ ಶಿವಲೀಲಾ ವೇದಿಕೆ ಮೇಲಿದ್ದರು ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ಅಶೋಕ್ ಜೀವಣಗಿ ಅವರು ಸ್ವಾಗತಿಸಿದರು ವಿದ್ಯಾರ್ಥಿ ಸಂಘದ ಸಲಹೆಗಾರರಾದ ಉಪನ್ಯಾಸಕಿ ಡಾಕ್ಟರ್ ಶಾಂತಾ ಮಠ ಅತಿಥಿಗಳನ್ನು ಪರಿಚಯಿಸಿದರು ವಿದ್ಯಾರ್ಥಿ ಸಂಘದ ಸಾಂಸ್ಕೃತಿಕ ಕಾರ್ಯದರ್ಶಿ ಕುಮಾರಿ ವರ್ಷಾ ರಂಗದಾಳ್ ಕಾರ್ಯಕ್ರಮ ನಿರೂಪಿಸಿದರು ಕಲಬುರಗಿ ನಗರದ ಶಹಬಾದ್ ರಸ್ತೆಯಲ್ಲಿರುವ ಶೆಟ್ಟಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಏಪ್ರಿಲ್ 3ರಂದು ಟೆಕ್ನೋ ಕಲ್ಚರಲ್ ಫೆಸ್ಟ್ 2017ರ ಉದ್ಘಾಟನಾ ಸಮಾರಂಭ ಜರುಗಿತು ಕಲಬುರಗಿ ನಗರದ ಶಹಬಾದ್ ರಸ್ತೆಯಲ್ಲಿರುವ ಶೆಟ್ಟಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಏಪ್ರಿಲ್ 3ರಿಂದ 5ರವರೆಗೆ 3 ದಿನಗಳ ಕಾಲ ಟೆಕ್ನೋ ಕಲ್ಚರಲ್ ಫೆಸ್ಟ್ ವಿಸ್ತಾರ 2017 ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು ಇದರ ಉದ್ಘಾಟನಾ ಸಮಾರಂಭವು ಏಪ್ರಿಲ್ 3ರ ಸೋಮವಾರದಂದು ಜರುಗಿತು ಮಾಜಿ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ನಂತರ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಅತಿಥಿ ಗಣ್ಯರಿಗೂ ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಿ ಸತ್ಕರಿಸಲಾಯಿತು ಎಲ್ಲ ಮೌಲ್ಯಗಳನ್ನು ನಮ್ಮ ಹಿರಿಯರು ಕಟ್ಟಿದಂತಹ ಮೌಲ್ಯಗಳನ್ನ ಕೈಗೆಟ್ಟಿದ್ದಾರೆ ಇಷ್ಟು ನನಗೆ ಅಂದ್ರೆ ನಾನೇ ಕಂಡೆ ಒಂದು ದಿವಸ ಒಬ್ಬ ಹಿರಿಯ ವ್ಯಕ್ತಿ ಭ್ರಷ್ಟಾಚಾರದ ಆರೋಪದಲ್ಲಿ ಜೈಲಿಗೆ ಹೋಗ್ತಾರೆ ಜಾಮೀನು ವಾಪಸ್ ಬರ್ತಾರೆ ಹಲವಾರು ಜನರು ಅವ್ರಿಗೆ ಹಾಳಾಗಿ ಜೈಲ್ ಗೇಟ್ ಮುಂದೆ ನಿಂತಿರ್ತಾರೆ
ಎಂತ ಸಮಾಜದಲ್ಲಿ ನಾವು ಈ ಸಮಾಜದಿಂದ ಮುಂದೆ ಈ ರೀತಿಯ ಸಮಾಜದಿಂದ ಮುಂದೆ ಶಾಂತಿ ಇರಕ್ಕೆ ಸಾಧ್ಯವಿಲ್ಲ. ಈ ಸಮಾಜವನ್ನು ಬದಲಾಯಿಸಬೇಕು, ಭ್ರಷ್ಟರನ್ನು ಬಹಿಷ್ಕರಿಸುವಂತಹ ಒಂದು ಸಮಾಜವನ್ನು ಕಟ್ಟಬೇಕು, ಒಂದು ಮಾನವೀಯತೆ ಉಳ್ಳಂತಹ ಇದ್ದಂತಹ ಸಮಾಜವನ್ನು ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಇದನ್ನು ಇದು ಯಾರಿಂದ ಸಾಧ್ಯವಿದೆ ಎಂಬುದು ನನ್ನಲ್ಲಿ ನಾನು ಚರ್ಚೆ ಮಾಡಿ ನನಗೆ ತಿಳಿದಂತಹ ವಿಚಾರ ನಿನ್ನಿಂದ ಯುವಕರಿಂದ ಸಾಧ್ಯ ಇದೆ. ಇವತ್ತಿನ ಈ ಪರಿಸ್ಥಿತಿಗೆ ನಮ್ಮಂತಹ ಹಿರಿಯರ ಕಾರಣ. ಈ ಸಮಾಜವನ್ನು ಬದಲಾಯಿಸಿ ಭ್ರಷ್ಟರನ್ನ ಬಹಿಷ್ಕರಿಸುವಂತಹ ಸಮಾಜವನ್ನು ಕಟ್ಟಿ ಅಂತ ನನ್ನಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ನನಗಾಗಲ್ಲ, ನನಗೆ ಆಯ್ತು ವಯಸ್ಸು 70, ನಿಮ್ಗಾಗಲಿ. ಇದೇ ರೀತಿಯಲ್ಲಿ ಸಮಾಜ ಮುಂದುವರ್ಕೊಂಡು ಹೋದ್ರೆ ಯಾವ ರೀತಿಯಲ್ಲಿ ಸಮಾಜದಲ್ಲಿ ಶಾಂತಿ ಇರ್ಬೋದು? ನಮ್ಮ ದೇಶದಲ್ಲಿ ಆದ ದೊಡ್ಡ ಅತೀ ದೊಡ್ಡ ಅಭಿವೃದ್ಧಿ ಅಂದ್ರೆ ನಮ್ಮ ದುರಾಸೆ. ಯಾವ ಮಟ್ಟಕ್ಕೆ ಹೋಗಿದ್ದೇವೆ ಅಂದ್ರೆ 50ನೇ ದಶಕದಲ್ಲಿ ಒಂದು ಹಗರಣ ಬಯಲಿ ಬಂದಿತ್ತು, ಜೀಪ್ ಹಗರಣ. ಅದರಲ್ಲಿ ದೇಶಕ್ಕಾದಂತಹ ನಷ್ಟ 52 ಲಕ್ಷ. ತದನಂತರ ಪ್ರತಿ ವರ್ಷ ಒಂದು ಎರಡು ಹಗರಣಗಳು ಬಯಲಿಗೆ ಬರ್ತಾ ಇದ್ರು. ಪ್ರತಿ ಸಲ ಈ ಹಗರಣಗಳ ಮೊತ್ತ ಬಯಲಿಗೆ ಬಂದಾಗ ಅದರಲ್ಲಿ ಆದ ಸೊನ್ನೆಗಳ ಅಭಿವೃದ್ಧಿಯನ್ನು ನೀವು ನೋಡಬೇಕು. 50ನೇ ದಶಕದ ನಂತರ ಮುಂಬಾ ಹಗರಣ ಎಲ್ಐಸಿ, ದಾಳ್ಮಿ ಹಗರಣ ಭಾರತ್ ಬ್ಯಾಂಕ್, ನಗರವಾದ ಹಗರಣ ಸೆಂಟ್ರಲ್ ಬ್ಯಾಂಕ್ ಅಂತ ಬೇರೆ ಬೇರೆ ಹಗರಣಗಳು ಬಯಲಿಗೆ ಬರ್ತಾ ಇದ್ರು. ಎಲ್ಲಾ ಹಗರಣಗಳು ಬಯಲಿಗೆ ಬರಲ್ಲ, 10ರಲ್ಲಿ ಒಂದೋ ಎರಡು ಬಯಲಿಗೆ ಬರ್ತೀವಿ. ಈ ಕಾರ್ಯಕ್ರಮಕ್ಕೆ ಗೌರವ ಅತಿಥಿಗಳಾಗಿ ಕೆಎಲ್ಎಸಿ ಬೆಂಗಳೂರಿನ ಚೇರ್ಮನ್ ಹಾಗೂ ಕುಮಲಾಬಾದ್ನ ಶಾಸಕರಾದ ರಾಜಶೇಖರ್ ಪಾಟೀಲ್, ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ದತ್ತಾತ್ರೇಯ ಸಿ ಪಾಟೀಲ್ ರೇವೂರ್, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಬಸವರಾಜ್ ಭೀಮಳ್ಳಿ, ವಿಟಿಯು ಕಲಬುರಗಿಯ ವಿಶೇಷ ಅಧಿಕಾರಿಗಳಾದ ಡಾಕ್ಟರ್ ಬಸವರಾಜ್ ಗಾಡ್ಗೆ ಆಗಮಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಎಸ್ಐಟಿ ಕಲಬುರಗಿಯ ಚೇರ್ಮನ್ ಉದಯಶಂಕರ್ ಶೆಟ್ಟಿ ಹಾಗೂ ಎಸ್ಐಟಿ ಕಲಬುರಗಿಯ ಪ್ರಾಂಶುಪಾಲರಾದ ಡಾಕ್ಟರ್ ಅಶೋಕ್ ಎಂ ವನಗೇರಿ ಸೇರಿದಂತೆ ನೂರಾರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಮಾರುಕಟ್ಟೆಯಲ್ಲಿ ಖರೀದಿಸಿದ ಯಾವುದೇ ವಸ್ತುಗಳು ಮತ್ತು ಬಿಲ್ಡರ್ಗಳಿಂದ ಖರೀದಿಸಿರುವ ಮನೆಗಳು ಕೂಡ ಗ್ರಾಹಕರ ವೇದಿಕೆಯ ವ್ಯಾಪ್ತಿಗೆ ಬರುತ್ತವೆ ಎಂದು ಅರ್ಚನಾ ತಿವಾರಿ ಹೇಳಿದ್ದಾರೆ. ಮಾರುಕಟ್ಟೆಯಲ್ಲಿ ಖರೀದಿಸಿದ ಯಾವುದೇ ವಸ್ತು ಮತ್ತು ಬಿಲ್ಡರ್ಗಳಿಂದ ಖರೀದಿಸಿದ ಮನೆಗಳು ಕೂಡ ಗ್ರಾಹಕರ ವೇದಿಕೆಯ ವ್ಯಾಪ್ತಿಯಲ್ಲಿ ಬರುತ್ತವೆ ಎಂದು ಕಲಬುರಗಿ ಹೈಕೋರ್ಟ್ನ ಸರ್ಕಾರಿ ಅಭಿಯೋಜಕರಾದ ಅರ್ಚನಾ ತಿವಾರಿ ಅವರು ಹೇಳಿದ್ದಾರೆ. ಕಲಬುರಗಿ ನಗರದ ಹಳೆ ಜೀವರಿಗಿ ರಸ್ತೆಯ ಸರ್ಕಾರಿ ಪ್ರಥಮ ದರ್ಜೆ ಪದವಿ ಮಹಾವಿದ್ಯಾಲಯದಲ್ಲಿ ಭಾರತೀಯ ಸಾರ್ವಜನಿಕ ಆಡಳಿತ ಸಂಸ್ಥೆಯಿಂದ ಗ್ರಾಹಕರ ತಿಳುವಳಿಕೆ, ಸಂರಕ್ಷಣೆ ಹಾಗೂ ಪರಿಹಾರ ಕುರಿತು ಹಮ್ಮಿಕೊಂಡಿದ್ದ ಒಂದು ದಿನದ ಕಾರ್ಯಾಗಾರದಲ್ಲಿ ಉಪನ್ಯಾಸ ನೀಡಿ ಅವರು ಮಾತನಾಡಿದರು. ಈ ಕಾರ್ಯಾಗಾರವನ್ನು ಭಾರತೀಯ ಸಾರ್ವಜನಿಕ ಆಡಳಿತ ಸಂಸ್ಥೆಯ ಸ್ಥಳೀಯ ಶಾಖೆಯ ಅಧ್ಯಕ್ಷರಾದ ಮಾರುತಿ ಕೆ ಪವಾರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. In being associated and delivering the lecture on consumer awareness at the Institute of Public Administration of Delhi, because it is a very reputed institute of our country. And as pointed out by the Honorable Secretary, has been in existence for the past 70 years, and I am highly thankful to the organizers for having invited me to deliver a lecture on consumer awareness. I would just like to brief you as to what is this Consumer Protection Act and how can you exercise your rights under the Consumer Protection Act. What is there already available? Who to approach? How to approach? Because we need to be knowing that there is an existence of the consumer court. But you will not be knowing how to approach, when to approach and whom to approach. So briefly, I am dwelling this aspect. Because earlier, when the Consumer Protection Act came into force, we didn't have all these consumer courts. Earlier, everybody had to go to Delhi. Then the government of India decided that, why can't we come down to the district level and help every person in this country to make use of the Consumer Protection Act. And in this regard, consumer courts were established from the district level. So when
Business Forum. I think in 1992. 1992 to 1997, I was a member of the Consumers Forum, and I'm very happy to share with you one instance wherein my judgment is upheld even by the Supreme Court. So, before that, I will just briefly tell you what is this consumer protection, how it came into force. First is, what is this Consumer Protection Act? It was enacted to give power to every consumer. This is a consumer dialogue that I will come on later. ಅತಿಥಿಗಳಾಗಿ ಆಗಮಿಸಿದ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ಬಿಎಸ್ ಗುಳಶೆಟ್ಟಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ ಖಂಡೇರಾವ್ ವಹಿಸಿದ್ದರು. ಈ ಕಾರ್ಯಾಗಾರದಲ್ಲಿ ಬಿಎಸ್ ಬಿರಾದಾರ್, ವಿಶ್ವನಾಥ್ ಎಕ್ಕಳ್ಳಿ, ಬಾಲಚಂದ್ರ ಭಾಗವಹಿಸಿದ್ದರು. ಅಂಬಿಕಾ ಟೇಂಗ್ಳಿ ನಿರೂಪಿಸಿದರು. ಕಲಬುರಗಿ ನಗರದ ಹಳೆ ಜೇವರಿಗೆ ರಸ್ತೆಯಲ್ಲಿರುವ ಗುರುಪಾದೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗಾಗಿ ನೀಟ್ ಮತ್ತು ಸಿಇಟಿಗಾಗಿ ಉಚಿತ ತರಬೇತಿ ಶಿಬಿರವನ್ನು ಪ್ರಾರಂಭಿಸಲಾಗಿದೆ. ಕಲಬುರಗಿ ನಗರದ ಹಳೆ ಜೇವರಿಗೆ ರಸ್ತೆಯಲ್ಲಿರುವ ಗುರುಪಾದೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ಪಿಯುಸಿ ದ್ವಿತೀಯ ವರ್ಷದ ಪರೀಕ್ಷೆಗಳನ್ನು ಬರೆದಿರುವ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗಾಗಿ ನೀಟ್ ಮತ್ತು ಸಿಇಟಿಗಾಗಿ ಉಚಿತ ತರಬೇತಿ ಶಿಬಿರದ ತರಗತಿಗಳನ್ನು ಪ್ರಾರಂಭಿಸಲಾಗಿದೆ. ಹೈದರಾಬಾದ್ ಕರ್ನಾಟಕ ಪ್ರದೇಶದ ಬೀದರ್, ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಮೊನ್ನೆ 30ನೇ ತಾರೀಕಿನಿಂದ ಬರುವಂಥ ಮೇ 7ರವರೆಗೆ ನೀಟ್ ಮತ್ತು ಸಿಇಟಿ ತರಬೇತಿಯನ್ನು ನಾವು ಕೊಡ್ತಾ ಇದ್ದೇವೆ. ಅದು ಓಲ್ಡ್ ಜೇವರಿಗೆ ರಸ್ತೆಯಲ್ಲಿರ್ತಕ್ಕಂಥ ಗುರುಪಾದೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರತಿನಿತ್ಯ ಮುಂಜಾನೆ 7ಕ್ಕೆ ಸ್ಟಾರ್ಟ್ ಆಯಿತು ಅಂದ್ರೆ ಸಾಯಂಕಾಲ 6ರವರೆಗೆ ನಡೀತದೆ. ನಮ್ಮ ತರಬೇತಿಯ ವಿಶೇಷತೆ ಅಂದ್ರೆ ಹೆಚ್ಚು ಕಡಿಮೆ ನೀಟಲ್ಲಿ ಪ್ರಥಮ ಪಿ ಯು ಸಿಗೆ ಸಂಬಂಧಪಟ್ಟಂಥ 50% ಸಿಲೆಬಸ್ ಅನ್ನ ಕೇಳ್ತಾರೆ, ಮತ್ತು ಸಿ ಇ ಟಿಯಲ್ಲಿ ಶೇಕಡ 25% ಸಿಲೆಬಸ್ ಅನ್ನ ಕೇಳ್ತಾರೆ. ಆದರೆ ವಿದ್ಯಾರ್ಥಿಗಳು ಸೆಕೆಂಡ್ ಪಿ ಯು ಸಿಯಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಈ ಫಸ್ಟ್ ಪಿ ಯು ಸಿಯ ಸಿಲೆಬಸ್ ಬಗ್ಗೆ ಅಷ್ಟು ಮಾಹಿತಿ ಇರೋಂಗಿಲ್ಲ, ಯಾಕಂದ್ರೆ 1 ವರ್ಷದಿಂದ ಓದಿರ್ತಾರೆ, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿರೋಂಗಿಲ್ಲ. ಅದಕ್ಕೆ ಸುಮಾರು 12 ದಿನಗಳವರೆಗೆ ಪ್ರತಿನಿತ್ಯ ಮುಂಜಾನೆಯಿಂದ ಸಾಯಂಕಾಲವಾಗಿ ಕೇವಲ ಪಿ ಯು ಸಿ ಫಸ್ಟ್ ಇಯರ್ ಸಂಬಂಧಪಟ್ಟಂಥ ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಾಟ್ನಿ, ಝುವಾಲಜಿ ಈ ವಿಷಯಗಳು ತರಬೇತಿ ಕೊಡ್ತಾ ಇದ್ದೀವಿ. ಜೊತೆಗೆ ಸಾಯಂಕಾಲ ವಿದ್ಯಾರ್ಥಿಗಳು ಬೆನಿಫಿಟ್ ಆಗಲಿ ಅಂತೇಳಿ ಪ್ರತಿನಿತ್ಯ 2 ಮಾದರಿ ಪರೀಕ್ಷೆಗಳನ್ನು ಅಂದರೆ ಇಡೀ ಎಂಟೈರ್ ನಮ್ಮ 30-32 ದಿನಗಳವರೆಗೆ ಪ್ರತಿನಿತ್ಯ 2 ಪರೀಕ್ಷೆಗಳು ಅಂದರೆ ಸುಮಾರು 60 ಮಾದರಿ ಪರೀಕ್ಷೆಗಳು ಮತ್ತು ಮೇನ್ ಪರೀಕ್ಷೆಗಳು ಸುಮಾರು 8 ಅಂದರೆ ಸುಮಾರು 60-70 ಪರೀಕ್ಷೆಗಳನ್ನು ತಗೊಳ್ಳೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಒಂದು ಆತ್ಮಬಲವನ್ನು ಹೆಚ್ಚಾಗ್ತದೆ. ಮತ್ತು ಪ್ರತಿ ವಿಷಯಕ್ಕೆ ಸುಮಾರು 2-4 ಜನರು ಉಪನ್ಯಾಸಕರನ್ನು ಒಳಗೊಂಡಿರ್ತಕ್ಕಂಥ ಟೀಮ್ ನಂಬಲಿದೆ. ಮಕ್ಕಳ ಹಿತದೃಷ್ಟಿಯಿಂದ, ಗ್ರಾಮೀಣ ಪ್ರದೇಶದ ಮಕ್ಕಳ ಹಿತದೃಷ್ಟಿಯಿಂದ, ರೈತಾಪಿ ಮಕ್ಕಳ ಹಿತದೃಷ್ಟಿಯಿಂದ ಅತ್ಯಂತ ಕಡಿಮೆ ಶುಲ್ಕದಲ್ಲಿ, ಕಡಿಮೆ ಹಣದಲ್ಲಿ ಗುಣಮಟ್ಟದ ನೀಟ್ ಮತ್ತು ಸಿಇಟಿ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಈ ಎರಡೂ ತರಬೇತಿಯ ಲಾಭವನ್ನು ಪಡಿಬೇಕು ಅಂತೇಳಿ ಮತ್ತೊಂದು ಸಲ ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡಿ, ಮತ್ತು ಹೆಚ್ಚಿನ ಮಾಹಿತಿಗಾಗಿ 9880169907 ಸಂಪರ್ಕ ಮಾಡಬೇಕು ಅಂತೇಳಿ ನಾನು ಮತ್ತೊಂದು ಸಲ ಮನವಿ ಮಾಡ್ತೇನೆ. ಮತ್ತು ಅಷ್ಟೇ ಅಲ್ಲ, ಈ ನೀಟ್ ಮತ್ತು ಸಿಇಟಿಯಲ್ಲಿ ಪಾಸ್ ಆದ ನಂತರ, ಉತ್ತಮವಂತ ರ್ಯಾಂಕ್ ಪಡೆದ ನಂತರ ಆ ಮಕ್ಕಳಿಗೆ ಇಂಜಿನಿಯರಿಂಗ್ ಮೆಡಿಕಲ್ ಸೀಟ್ ಸಿಕ್ಕಾಗ ಯಾವುದೇ ರೀತಿಯಿಂದ ಸಹಾಯ ಆ ಪಾಲಕರಿಂದ ಆಗದಿದ್ದಾಗ ಸರ್ಕಾರದಿಂದ ಆಗಲಿ, ಖಾಸಗಿ ಸಂಸ್ಥೆಗಳಿಂದಾಗಲಿ, ಅಥವಾ ಇನ್ನಿತರ ದಾನಿಗಳಿಂದಾಗಲಿ, ಅಥವಾ ಕೊನೆ ಪಕ್ಷಾಗ
ಬ್ಯಾಂಕ್ ಗಳಿಂದ ನಾವು ಲೋನ್ ಕೊಡಿಸೋದರ ಮುಖಾಂತರ ಆ ಮಕ್ಕಳಿಗೆ ಈ ಉನ್ನತವಾದಂತ ವ್ಯಾಸಂಗವನ್ನ ಮಾಡಲಿಕ್ಕೆ ನಾವು ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇವೆ ಈ ಸಂಸ್ಥೆಯ ಲಾಭವನ್ನ ಪಡೆಯಬೇಕು ಅಂತ ಹೇಳಿ ಮತ್ತೊಂದು ಸಲ ನಾನು ಮನವಿಯನ್ನ ಮಾಡುತ್ತೇನೆ ಕಲಬುರಗಿ ನಗರದ ಉದ್ನೂರು ರಸ್ತೆಯಲ್ಲಿರುವ ಅಪ್ಪಾಜಿ ಶಿಕ್ಷಣ ಟ್ರಸ್ಟ್ನ ಅಪ್ಪಾಜಿ ಗುರುಕುಲ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 2017-18 ಸಾಲಿನ ಶೈಕ್ಷಣಿಕ ವರ್ಷಕ್ಕಾಗಿ 6-8 ತರಗತಿಗಾಗಿ 50 ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶ ನೀಡಲಾಗುವುದು ಎಂದು ರಾಜು ಉದ್ನೂರು ತಿಳಿಸಿದ್ದಾರೆ. ಕಲಬುರಗಿ ನಗರದ ಉದ್ನೂರು ರಸ್ತೆಯಲ್ಲಿರುವ ಅಪ್ಪಾಜಿ ಶಿಕ್ಷಣ ಟ್ರಸ್ಟ್ನವರ ಅಪ್ಪಾಜಿ ಗುರುಕುಲ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಇದೇ 2017-18 ಶೈಕ್ಷಣಿಕ ವರ್ಷಕ್ಕಾಗಿ 6, 7 ಮತ್ತು 8 ತರಗತಿಗಾಗಿ 50 ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶ ಕಲ್ಪಿಸಲು ನಿರ್ಧರಿಸಲಾಗಿದೆ ಎಂದು ಅಪ್ಪಾಜಿ ಶಿಕ್ಷಣ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಭಾಗಮ್ಮ ರಾಜ್ಕುಮಾರ್ ಉದ್ನೂರು ಅವರು ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ. ಮುರುಘರಾಜೇಂದ್ರ ಅಪ್ಪಾಜಿಯವರ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಹಾಗೂ ಲಿಂಗೈಕ್ಯ ಸಿದ್ದರಾಮೇಶ್ವರ ಶಿವಯೋಗಿಗಳ ಸಂಕಲ್ಪಕ್ಕಾಗಿ 2017-18 ವರ್ಷದ ಶೈಕ್ಷಣಿಕ ವರ್ಷಕ್ಕೆ 6, 7 ಮತ್ತು 8 ತರಗತಿಯ ಮಕ್ಕಳಿಗೆ ಉಚಿತವಾಗಿ ಪ್ರವೇಶ ತೆಗೆದುಕೊಳ್ಳುತ್ತಿದ್ದೇವೆ. ಆಸಕ್ತರು ಯಾರಾದರೂ ಆಸಕ್ತರಿದ್ದರೆ ಬಂದು ಇದರ ಉಪಯೋಗ ಪಡೆದುಕೊಳ್ಳಬೇಕು. ಮಕ್ಕಳು 3 ಜನ ಶಿಕ್ಷಕರಿಂದ ಪ್ರಾರಂಭವಾಗಿದ್ದ ಈ ಶಿಕ್ಷಣ ಸಂಸ್ಥೆಯಲ್ಲಿ ಈ ಗ್ರಾಮೀಣ ಪ್ರದೇಶದ ಬಡ ಮತ್ತು ಪ್ರತಿಭಾವಂತ ಮಕ್ಕಳಿಗೆ ಹೆಚ್ಚಿನ ಆಸಕ್ತಿ ತೋರಿಸುವ ನಿಟ್ಟಿನಲ್ಲಿ ಒಂದು ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಇದು ಕನ್ನಡ ಮಾಧ್ಯಮ 7 ವರ್ಷ ನಡೆಸಿ ನಂತರ ಅದು ಕನ್ನಡ ಮಾಧ್ಯಮಕ್ಕೆ ಹೆಚ್ಚಿನ ಒಂದು ವಿದ್ಯಾರ್ಥಿಗಳ ಒಂದು ಪಾಲಕರ ಒಂದು ಆಸಕ್ತಿ ಇರಲಾರ್ದು ಇಂಗ್ಲಿಷ್ ಮೀಡಿಯಂ ಮಾಡಬೇಕಾಯ್ತು. ಮೊದಲು ನಾವು ಕನ್ನಡನೇ ಮಾಡಿದ್ವಿ, ಈಗ ಆಂಗ್ಲ ಮಾಧ್ಯಮ ಪರಿಪೂರ್ಣ ಆಂಗ್ಲ ಮಾಧ್ಯಮ ಮಾಡಿದ್ವಿ. 6 ಮತ್ತು 7, 8 ತರಗತಿಗೆ ನಮ್ಮ ಮುಗುಳುಕೋಡದ ಸಿದ್ದರಾಮ ಶಿವಯೋಗಿಗಳ ಸಂಕಲ್ಪಕ್ಕಾಗಿ ಮುರುಘರಾಜೇಂದ್ರ ಅಪ್ಪಾಜಿ ಅವರು 2018 ಏಪ್ರಿಲ್ 13, 14, 13, 14, 15 ತಾರೀಕಿಗೆ 770 ಮಂಟಪಗಳ ಪೂಜೆ, 770 ಸ್ವಾಮಿಗಳ ಪಾದ ಪೂಜೆ ಸೇರಿದಂತೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಈ 30 ವರ್ಷಗಳ ಹಿಂದೆ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಾಜಿಯವರು ಒಂದು ಅನುಭವ ಮಂಟಪ ಅಂತ ಮುಗುಳುಕೋಡಲ್ಲಿ ಪ್ರಾರಂಭ ಮಾಡಿದರು. ಅದು ಈಗ ಅದು ಕಂಪ್ಲೀಟ್ ಆಗಿ ಉದ್ಘಾಟನೆಗೊಳ್ತಾ ಇದೆ. ಅಂದ್ರೆ ಅವರ ಸಂಕಲ್ಪ ಅಂತೇಳಿ ನಮ್ಮ ಶ್ರೀಗಳು ಮುರುಘರಾಜೇಂದ್ರ ಅಪ್ಪಾಜಿಯವರ ಸಂಕಲ್ಪಕ್ಕಾಗಿ ಇದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾವು ಅವರ ಶಿಷ್ಯರಾಗಿ ಅವರ ಆಶೀರ್ವಾದ ಪಡ್ಕೊಂಡು ಅವ್ರ ಹೆಸರಲ್ಲೇ ಅಪ್ಪಾಜಿ ಅಂದ್ರೆ ಸಿದ್ದರಾಮ ಶಿವಯೋಗಿಗಳ ಹೆಸರನ್ನ ನಾವು ಇಟ್ಟಿವಿ. ಅವ್ರಿಗೆ ನಿಕ್ನೇಮ್ ಅಪ್ಪಾಜಿ ಅಂತ ಕರೆಯೋದ್ರಿಂದ ಅಪ್ಪಾಜಿ ಗುರುಕುಲ ಅಂತ ನಾವು ಹೆಸರು ಇಟ್ಟಿವಿ. ಅವ್ರ ಸಂಕಲ್ಪಕ್ಕಾಗಿ ಅವರು ಬಡವ ಬಲ್ಲಿದ ಕೆಳವರ್ಗದವರಿಗೆ ಅತಿಯಾದ ಒಂದು ಪ್ರೀತಿ ತೋರ್ತಾ ಇದ್ರು. ಯಾಕಂದ್ರೆ ಆ ಸ್ವಾಮೀಜಿ ದೈವಿ ಶಕ್ತಿ ಇರೋದ್ರಲ್ಲಿಂದ ಹೆಚ್ಚಿಗೆ ಯಾರು ಬಡವರು ಅವರಿಗೆ ಆಶೀರ್ವಾದ. ಅವ್ರು ಬಹಳ ಶ್ರೀಮಂತರಲ್ಲಿ ಬಡವರಲ್ಲಿ ಹೆಚ್ಚಿನ ಒಂದು ಕಾಳಜಿ ಮತ್ತೆ ಬಡವರ ಬಗ್ಗೆ ಅಪಾರವಾಗಿರ್ತಕ್ಕಂತ ಕಾಳಜಿ ಇತ್ತು ಅವ್ರಿಗೆ. ಅನ್ನದಾಸೋಹ ಮಾಡುವ ನಿಟ್ಟಿನಲ್ಲಿ ಅನೇಕ 380 ಮಠಗಳನ್ನು ಸ್ಥಾಪನೆ ಮಾಡಿ ಎಲ್ಲಾ ಮಠಗಳಲ್ಲಿ ಅವರು ಅನ್ನದಾಸೋಹ ಮಾಡ್ತಿದ್ರು. ಜ್ಞಾನದಾಸೋಹ ಅದ್ರ ಜೊತೆಗೆ ಭಕ್ತರಾಗಿ ನಾವು ಏನ್ ಪ್ರಾರಂಭ ಮಾಡಿವಿ ಅದು ಸಮೇತ ಬಡವರಿಗೆ ತಕ್ಕಲಿ ಅನ್ನೋ ಉದ್ದೇಶಕ್ಕಾಗಿ ಈಗ RTA ಅನ್ನು ಗೌರ್ಮೆಂಟ್ ಕೊಡ್ತದ್ರಿ, ಆ ಸೀಟ್ನು ನಾವು ಕೊಟ್ಟಿವಿ, ಈಗಲೂ ಕೊಡ್ತಾ ಇದ್ದೀವಿ. ಅದಕ್ಕೆ ಬಿಟ್ಟು ಹಿಂದೊಂದು 20 ಅಡ್ಮಿಷನ್ ಪ್ರಾರಂಭದಾಗ ಮಾಡ್ಕೊಂಡಿದ್ವಿ. ಅದರಲ್ಲಿ ಒಂದು 10-12 ಜನ ಇನ್ನು ಉಳಿದಾರ, ಒಂದು 4-5 ಜನ ಊರು ಬಿಟ್ಟು ಬೇರೆ ಬೇರೆ ಕಡೆ ಹೋದವರು ಹೋಗ್ಯಾರ. ಈ ವರ್ಷ ಅವರ ಸಂಕಲ್ಪಕ್ಕಾಗಿ ನಮ್ಮ ಶಾಲೆಯಲ್ಲಿ 50 ಜನ ಮಕ್ಕಳಿಗೆ 6, 7 ಮತ್ತು 8 ತರಗತಿಗೆ 50 ಜನ ಮಕ್ಕಳಿಗೆ ಉಚಿತ ಪ್ರವೇಶ ಕೊಡಬೇಕು ಅನ್ನೋ ನಿಟ್ಟಿನಾಗ ಈ ತೀರ್ಮಾನ ತಗೊಂಡಿವಿ. ಆಸಕ್ತರು ಅದ್ರ ಉಪಯೋಗವನ್ನು ಪಡ್ಕೊಳ್ಬೇಕು. ಈ ಈ ಫೀಸು ಈ ವರ್ಷಕ್ಕಾಗಿ ಪೂರ್ಣ ಉಚಿತ ಇರ್ತದೆ. ಮತ್ತೆ ಮುಂದಿನ ವರ್ಷ ಹೆಂಗ ಅಂದ್ರೆ ಮುಂದಿನ ವರ್ಷ ಆ ರೆಗ್ಯುಲರ್ ಮಕ್ಕಳಿಗೆ ಏನು ನಾವು ದುಡ್ಡು ತಗೊಂತೀವಿ. ಈಗ ನಾವು ನಮ್ಮ ಶಾಲೆಯಲ್ಲಿ ಡೊನೇಷನ್ ಇಲ್ಲ, ಪರ್ಫೆಕ್ಟ್ ಆಗಿ ಡೊನೇಷನ್ ಇರಲಾರ್ದಂತೆ ನಮ್ಮ ಶಾಲೆ ನಡೆಸ್ತಾ ಇದೀವಿ. 500 ರೂಪಾಯಿ ಟ್ಯೂಷನ್ ಫೀಸ್ ಅಂತೇಳಿ ಒಂದು ವರ್ಷಕ್ಕೆ ಮಂತ್ಲಿ 500 ರೂಪಾಯಿ, ವರ್ಷಕ್ಕೆ 6,000 ರೂಪಾಯಿ ತಗೋತೀವಿ ಮಕ್ಕಳ ಬಗ್ಗೆ. ಯಾವುದೇ ತರದ ಡೊನೇಷನ್ ಇಲ್ಲಿ ತನಕ ನಾವು ತಗೊಂಡಿಲ್ಲ. ಇವತ್ತಿಗೆ 9 ವರ್ಷ ಆಯ್ತು ನಮ್ಮ ಶಾಲೆ ಪ್ರಾರಂಭ ಆಗಿ. ಈಗ ಹೊಸ ಮಕ್ಕಳಿಗೆ ನಾವೇನೀಗ ಉಚಿತವಾಗಿ ಅಡ್ಮಿಷನ್ ತೊಗೊಳ್ಗತ್ತೀವಿ. ಆ ಮಕ್ಕಳಿಗೆ ಮುಂದಿನ ವರ್ಷದಿಂದ ಈ ಏನು ಇದ್ದ ಫೀಸ್ ಒಳಗ ಅವ್ರಿಗೆ 500 ರೂಪಾಯಿ ತಗೊಳ್ಕತ್ತಿದ್ದೇವೆ ಅಂದ್ರೆ ಇವ್ರಿಗೆ 250 ರೂಪಾಯಿ ತಗೋತೀವಿ. ಅವ್ರಿಗೆ 600 ರೂಪಾಯಿ ಮಾಡಿದೀವಿ ಅಂದ್ರೆ ಇವ್ರಿಗೆ 300 ರೂಪಾಯಿ ತಗೋತೀವಿ. 50% ಒಳಗೆ ಮುಂದೆ ಅವ್ರಿಗೆ ನಾವು ಶಿಕ್ಷಣ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆ ಕಾರ್ಯದರ್ಶಿ ರಾಜ್ಕುಮಾರ್ ಉದ್ನೂರ್ ಹಾಗೂ ಇತರರು ಉಪಸ್ಥಿತರಿದ್ದರು. ಇದು ಇವತ್ತಿನ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ. ಸುದ್ದಿ ಸಮಯದ ನ್ಯೂಸ್ ಅಪ್ಡೇಟ್ಗಾಗಿ ಪ್ರತಿದಿನ ಯೂಟ್ಯೂಬ್ನಲ್ಲಿ ಸುದ್ದಿ ಸಮಯ ಅಂತ ಸರ್ಚ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ.